ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಈ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು 100ಕ್ಕಿಂತ ಹೆಚ್ಚು ನುಡಿಗಟ್ಟು ಮತ್ತು ಅವುಗಳ ಅರ್ಥಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ರು ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆ ಅಂತ ಬಂದಾಗ ಕಡ್ಡಾಯವಾಗಿ 1 ರಿಂದ 2 ಅಂಕಗಳಿಗೆ ನುಡಿಗಟ್ಟುಗಳು ಮತ್ತು ಅವುಗಳ ಅರ್ಥವನ್ನು ಕೇಳ್ತಾರೆ. ವಿಡಿಯೋನ ಎಂಡ್ವರೆಗೂ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದು ಅಳಿಲು ಸೇವೆ. ಅದರರ್ಥ ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆ, ಉಭಯ ಸಂಕಟ, ಸಂದಿಗ್ಧ ಸ್ಥಿತಿ. ಎಡವಿದ ಕಡ್ಡಿ ಎತ್ತಿಡದಿರು. ಎಡವಿದ ಕಡ್ಡಿ ಎತ್ತಿಡದಿರು, ಇದರರ್ಥ ಸೋಮಾರಿಯಾಗು. 4ನೇದು ಎದೆ ಭಾರವಾಗು. ಅದರರ್ಥ ದುಃಖವಾಗು. ಎದೆ ಮೇಲಿನ ಭಾರ ಇಳಿ, ಇದರರ್ಥ ಹೊಣೆಗಾರಿಕೆ ಕಡಿಮೆಯಾಗು. ಎದೆ ಮೇಲೆ ಕೈ ಇಟ್ಟು ಹೇಳು, ಅದರರ್ಥ ಪ್ರಮಾಣ ಮಾಡು. 7ನೇದು 2 ಬಗೆ. ದ್ರೋಹವನ್ನು ಮಾಡು ಅಥವಾ ಭೇದ ಮಾಡು. 8ನೇದು ಎಳ್ಳಷ್ಟು, ಇದರರ್ಥ ಅತ್ಯಲ್ಪ. ಎಳ್ಳು ನೀರು ಬಿಡು, ಇದರರ್ಥ ಶಾಶ್ವತವಾಗಿ ಋಣವನ್ನು ಕಡಿದುಕೊಳ್ಳು. 7 ಕೆರೆಯ ನೀರು ಕುಡಿದವ, ಇದರರ್ಥ ಬಹಳ ಅನುಭವಶಾಲಿಯಾಗಿದ್ದವ. 7 ತಿಂಗಳಿನಲ್ಲಿ ಹುಟ್ಟಿದವ, ಅರ್ಥ ಅವಸರ ಪಡುವವ. 1 ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ, ಇದರರ್ಥ ಪಕ್ಷಪಾತ ಮಾಡುವವ. ಒಗ್ಗರಣೆ ಹಾಕು, ಅರ್ಥ ಇಲ್ಲದಿರುವುದನ್ನು ಬೆರೆಸಿ ಹೇಳು. ಹಿತ್ತಾಳೆ ಕಿವಿ, ಇದರರ್ಥ ಚಾಡಿ ಮಾತನ್ನು ಹೇಳುವ. ಅಂತರ್ಲಾಗ ಹಾಕು, ಇದರರ್ಥ ಬಹಳ ಪ್ರಯತ್ನ ಪಡು. ಅಜ್ಜಿ ಕತೆ, ಅರ್ಥ ಕಟ್ಟುಕತೆ. ಅಡ್ಡಕ್ಕೇರಿಸು, ಅರ್ಥ ಹೊಗಳಿ ಉಬ್ಬಿಸು. ಅಡ್ಡದಾರಿ ಹಿಡಿ, ಇದರರ್ಥ ಕೆಟ್ಟ ಚಾಳಿಯಲ್ಲಿ ತೊಡಗು. ಅನ್ನಕ್ಕೆ ಕಲ್ಲು ಹಾಕು, ಇದರರ್ಥ ಜೀವನ ಮಾರ್ಗ ಹಾಳು ಮಾಡು. ಅಮಾವಾಸ್ಯೆಗೊಮ್ಮೆ ಹುಣ್ಣಿಗೊಮ್ಮೆ, ಇದರರ್ಥ ಬಹಳ ಅಪರೂಪವಾಗಿ. ಅರೆದು ಕೂಡಿಸು, ಇದರರ್ಥ ಚೆನ್ನಾಗಿ ತಿಳಿಯುವಂತೆ ಹೇಳಿಕೊಡು. ಅರ್ಧಚಂದ್ರ ಪ್ರಯೋಗ ಮಾಡು, ಇದರರ್ಥ ಕತ್ತು ಹಿಡಿದು ನೂಕು. ಒಡಕು ಬಾಯಿ, ಇದರರ್ಥ ಯಾವುದನ್ನು ಉಳಿಸಿಕೊಳ್ಳದೆ ಆಡುವವ. ಊರಿಗೆ ಹಚ್ಚು, ಅರ್ಥ ಚೆನ್ನಾಗಿ ಪರೀಕ್ಷಿಸು. ಕಂತೆ ಪುರಾಣ, ಅರ್ಥ ಯಾರಿಗೂ ಬೇಡವಾದ ಹಳೆಯ ವಿಚಾರ. ಕಂಬಿ ಕೀಳು, ಇದರರ್ಥ ಓಡಿ ಹೋಗು. ಕಚ್ಚೆ ಕಟ್ಟು, ಅರ್ಥ ಸಿದ್ಧನಾಗು. ಕಟ್ಟುಕತೆ, ಇದರರ್ಥ ಸುಳ್ಳು ಮಾತು ಅಥವಾ ಸುಳ್ಳು ಪ್ರಸಂಗ. ಕಂಕಣ ಬದ್ಧನಾಗು, ಇದರರ್ಥ ಸಂಕಲ್ಪ ಮಾಡು. ಕಡಿವಾಣ ಹಾಕು, ಇದರರ್ಥ ಹತೋಟಿಯಲ್ಲಿಡು. ಕಣ್ಣಿಗೆ ಮಣ್ಣೆರಚು, ಇದರರ್ಥ ಮೋಸ ಮಾಡು. ಕಣ್ಣಿನಲ್ಲಿ ಎಣ್ಣೆ ಹಾಕಿ ನೋಡು, ಇದರರ್ಥ ಸೂಕ್ಷ್ಮವಾಗಿ ಪರಿಶೀಲಿಸು. ಕಣ್ಣೀರಿನಲ್ಲಿ ಕೈ ತೊಳೆ, ಇದರರ್ಥ ಬಹಳ ದುಃಖ ಕಷ್ಟವನ್ನು ಅನುಭವಿಸು. ಬಹಳ ದುಃಖ ಅಥವಾ ಕಷ್ಟವನ್ನು ಅನುಭವಿಸು. ಕಣ್ಣು ತಾಗು, ಇದರರ್ಥ ದೃಷ್ಟಿಯಾಗು. ಕಣ್ಮಣಿ ಅಂತಂದರೆ ಪ್ರೀತಿ ಪಾತ್ರವಾದದ್ದು. ಕತ್ತಿ ಮಸೆ ಅಂತಂದರೆ ಹಗೆ ಸಾಧಿಸು. ಕಪಾಳ ಮೋಕ್ಷ, ಇದರರ್ಥ ಕೆನ್ನೆಗೆ ಏಟು ಕೊಡು. ಕಪಿಮುಷ್ಟಿ, ಇದರರ್ಥ ಬಿಗಿಯಾದ ಹಿಡಿತ. ಕಬ್ಬಿಣದ ಕಡಲೆ, ಇದರರ್ಥ ಅತ್ಯಂತ ಕಠಿಣವಾದ ವಿಷಯ. ಕಲ್ಲು ಹಾಕು ಅಂತಂದರೆ ವಿಘ್ನ ಉಂಟು ಮಾಡು ಅಂತ ಅರ್ಥ. ಕಾಲಿಗೆ ಬುದ್ಧಿ ಹೇಳು ಅಂತಂದರೆ ಓಡಿ ಹೋಗು ಅಂತ ಅನ್ನೋದು. ಕಿಡಿಕಾರು, ಇದರರ್ಥ ಉರಿದು ಬೀಳು. ಕಿವಿ ಚುಚ್ಚು, ಇದರರ್ಥ ಚಾಡಿ ಹೇಳು. ಕುತ್ತಿಗೆ ಕೊಯ್, ಇದರರ್ಥ ಮೋಸ ಮಾಡು ಅಥವಾ ವಿಶ್ವಾಸಘಾತ ಮಾಡು. ಕೈ ಕೊಡು, ಅರ್ಥ ಮೋಸ ಮಾಡು. ಕೈ ಬಿಸಿ ಮಾಡು
ಅದರರ್ಥ ಲಂಚ ಕೊಡು. ಗಂಟು ಕಟ್ಟು, ಇದರರ್ಥ ಹೊರಡಲು ಸಿದ್ಧನಾಗು. ಗಂಟು ತಿನ್ನು, ಇದರರ್ಥ ಕೊಟ್ಟ ಹಣ ಕೊಡದೆ ಮೋಸ ಮಾಡು. ಗಾಳಿಗೆ ತೂರಿ ಬಿಡು, ಅರ್ಥ ನಿರ್ಲಕ್ಷಿಸು. ಗುಡ್ಡವನ್ನು ಬೆಟ್ಟ ಮಾಡು, ಇದರರ್ಥ ಸಣ್ಣದನ್ನು ದೊಡ್ಡದು ಮಾಡಿ ಹೇಳು. ಟೋಪಿ ಹಾಕು, ಇದರರ್ಥ ಮೋಸ ಮಾಡು. ತಣ್ಣೀರೆರಚು, ಇದರರ್ಥ ಉತ್ಸಾಹ ಭಂಗ ಮಾಡು. ತಲೆ ತಪ್ಪಿಸು, ಇದರರ್ಥ ಕೈಗೆ ಸಿಗದಿರು ಅಥವಾ ಜಾರಿಕೊಳ್ಳು. ತಲೆ ಬೋಳಿಸು, ಅರ್ಥ ನಷ್ಟವಾಗು. ತಲೆ ಮೇಲೆ ಕೂರಿಸು, ಇದರರ್ಥ ತುಂಬ ಸಲುಗೆ ಕೊಡು. ತಲೆ ಇಲ್ಲ, ಇದರರ್ಥ ಬುದ್ಧಿ ಇಲ್ಲ. ಪುಸ್ತಕದ ಬದನೆಕಾಯಿ, ಇದರರ್ಥ ಪುಸ್ತಕದಲ್ಲಿ ಹೇಳಿದ್ದನ್ನು ಮಾತ್ರ ಮಾಡುವುದು ಅಂತ ಅರ್ಥ ಆಗುತ್ತೆ. ತೊಡೆ ತಟ್ಟಿ ನಿಲ್ಲು, ಇದರರ್ಥ ಜಗಳಕ್ಕೆ ಸಿದ್ಧನಾಗಿ ನಿಲ್ಲುವುದು. ನೀರಿಗೆ ಹಾಕು, ಇದರರ್ಥ ಅವ್ಯರ್ಥ ಮಾಡು. ನಾಲಿಗೆ ಬಿಗಿ ಹಿಡಿ, ಇದರರ್ಥ ಮಿತಿಯಾಗಿ ಮಾತನಾಡು. ಪಂಚಾಂಗ ಓದು, ಅರ್ಥ ಒಣ ಹರಟೆ ಹೊಡೆ. ಭೂಮಿಗೆ ಭಾರ, ಇದರರ್ಥ ನಿಷ್ಪ್ರಯೋಜಕ. ಮಂಕು ಬೂದಿ ಎರಚು, ಅರ್ಥ ಮರಳು ಮಾಡು. ಮೂಗಿನ ಮೇಲೆ ಬೆರಳಿಡು, ಇದರರ್ಥ ಆಶ್ಚರ್ಯಪಡು. ಮೈಯೆಲ್ಲ ಕಿವಿಯಾಗು, ಇದರರ್ಥ ಕೇಳುವುದರಲ್ಲಿ ಬಹಳ ಆಸಕ್ತಿಯನ್ನು ತಾಳುವುದು. ರೈಲು ಬಿಡು, ಅರ್ಥ ಸುಳ್ಳು ಹೇಳು. ಸೊಪ್ಪು ಹಾಕು, ಇದರರ್ಥ ಬೆಲೆ ಕೊಡು ಅಥವಾ ಲಕ್ಷ್ಯ ಕೊಡು. ಮೊಲದ ಕೊಂಬು, ಇದರರ್ಥ ಶುದ್ಧ ಸುಳ್ಳು ಅಥವಾ ಇಲ್ಲದ ಕತೆ. ಹುಳಿ ಹಿಂಡು, ಇದರರ್ಥ ಕೆಲಸ ಹಾಳು ಮಾಡು. ಉತ್ಸವ ಮೂರ್ತಿ, ಅರ್ಥ ಸೋಮಾರಿ. ಎತ್ತಂಗಡಿಯಾಗು, ಅರ್ಥ ವರ್ಗವಾಗು. ಎರಡು ನಾಲಿಗೆ, ಅರ್ಥ ಸಂದೇಹಾಸ್ಪದಕವಾಗಿ ಇರುವುದು. ಓಬೇರಾಯನ ಕಾಲ, ಅರ್ಥ ಹಳೆಯ ಕಾಲ. ಕಟ್ಟುಕತೆ, ಅರ್ಥ ಸುಳ್ಳು ಸಂಗತಿ. ಕಣ್ಣು ಹಾಯಿಸು, ಇದರರ್ಥ ಪರಿಶೀಲಿಸು. ಭಗೀರಥ ಪ್ರಯತ್ನ, ಇದರರ್ಥ ಶಕ್ತಿ ಮೀರಿದ ಪ್ರಯತ್ನ. ಅಡ್ಡಗಾಲು ಹಾಕು, ಅರ್ಥ ತಲೆ ಹಾಕು. ತಿರುಕನ ಕನಸು, ಅರ್ಥ ಈಡೇರದ ಬಯಕೆ. ಪುಕ್ಕ ಕತ್ತರಿಸು, ಇದರರ್ಥ ಅಹಂಕಾರ ದಮನ ಮಾಡುವುದು. ರಕ್ತ ಹೀರು, ಅರ್ಥ ಶೋಷಣೆ ಮಾಡು. ಖಾರವಾಗು, ಇದರರ್ಥ ಕೋಪವಾಗು. ಕಣ್ಣು ಬಿಡು, ಇದರರ್ಥ ಪೇಚಾಡು. ಇತಿಶ್ರೀ ಹಾಡು, ಇದರರ್ಥ ಕೊನೆಯ ಹಾಡು. ಪಾಷಾಣ ಹೃದಯ, ಇದರರ್ಥ ಕಠಿಣ ಮನಸ್ಸು. ಧೂಪ ಹಾಕು, ಇದರರ್ಥ ಹೆಚ್ಚಿಸು. ಹದ್ದಿನ ಕಣ್ಣು, ಇದರರ್ಥ ತೀಕ್ಷ್ಣ ದೃಷ್ಟಿ. ಮುಖಕ್ಕೆ ಮಂಗಳಾರತಿ ಮಾಡು, ಇದರರ್ಥ ಅವಮಾನ ಮಾಡು. ಬೆಟ್ಟ ಅಗಿದು ಇಲಿ ಹಿಡಿದಂತೆ, ಇದರರ್ಥ ಹೆಚ್ಚು ಶ್ರಮ ವಹಿಸಿ ಕಡಿಮೆ ಪ್ರತಿಫಲ ಪಡೆಯುವುದು. ಮೈಯೆಲ್ಲ ಕಣ್ಣಾಗಿರು, ತುಂಬ ಜಾಗೃತೆಯಿಂದ ಇರು. ಗುಡ್ಡಕ್ಕೆ ಕಲ್ಲು ಹೊಡೆ, ವ್ಯರ್ಥ ಕೆಲಸ ಮಾಡು. ಸೆರಗಿನಲ್ಲಿ ಕೆಂಡ ಕಟ್ಟಿಕೊಳ್ಳುವ, ಇದರರ್ಥ ಅಪಾಯವನ್ನು ಬಳಿಯಲ್ಲಿ ಇಟ್ಟುಕೊಳ್ಳುವುದು. ಕಿವಿಯಲ್ಲಿ ಗಾಳಿ ಊದು, ಇದರರ್ಥ ಹುರಿದುಂಬಿಸು. ಜಟ್ಟಿ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ, ಇದರರ್ಥ ಸೋಲನ್ನು ಒಪ್ಪಿಕೊಳ್ಳದಿರುವುದು. ಬೆಳ್ಳಿ ಚಮಚದಲ್ಲಿ ಹುಟ್ಟಿದವನು, ಇದರರ್ಥ ಶ್ರೀಮಂತಿಕೆ ವಾತಾವರಣದಲ್ಲಿ ಹುಟ್ಟಿದವನು. ಬಂದ ದಾರಿಗೆ ಸುಂಕವಿಲ್ಲ, ಇದರರ್ಥ ಬಂದ ಕೆಲಸ ಆಗಲಿಲ್ಲ. ಕೂಸಿನ ಮುಂಚೆ ಕುಲಾವಿ, ಇದರರ್ಥ ಕೆಲಸಕ್ಕೆ ಮುನ್ನವೇ ಕನಸನ್ನು ನೆನೆಯುವುದು. ಕೆರೆದೊಳಗಿನ ಕಲ್ಲು, ಇದರರ್ಥ ಒಳಗಿದ್ದು ಕೀಟಲೆ ಮಾಡುವವನು. ಅಡ್ಡಗಾಲು ಹಾಕು, ಇದರರ್ಥ ತಡೆ ಹಾಕು. ಸ್ವರ್ಗ ಒಂದೇ ಗೇಣು, ಸ್ವರ್ಗಕ್ಕೆ ಒಂದೇ ಗೇಣು, ಸುಖ ಸನ್ನಿಧ. ಉಪ್ಪು ಖಾರ ಹಚ್ಚಿ ಹೇಳು, ಇದರರ್ಥ ಇಲ್ಲದುದನ್ನೆಲ್ಲ ಸೇರಿಸು.
ದ್ರಾವಿಡ ಪ್ರಾಣಾಯಾಮ, ಇದರರ್ಥ ಸುತ್ತು ಬಳಸು. ಜನ್ಮ ಜಾಲಾಡು, ಇದರರ್ಥ ಚೆನ್ನಾಗಿ ಬೈಯು. ಚಳ್ಳೆ ಹಣ್ಣು ತಿನಿಸು, ಇದರರ್ಥ ಮೋಸ ಮಾಡು. ಗಣಪತಿ ಪೂಜೆ ಮಾಡು, ಇದರರ್ಥ ಪ್ರಾರಂಭಿಸು. ಗಾಳಿ ಗೋಪುರ ಕಟ್ಟು, ಇದರರ್ಥ ಬರೀ ಕಲ್ಪನೆ ಮಾಡು. ಹೃದಯ ಕಲ್ಲಾಗು, ಇದರರ್ಥ ನಿಷ್ಕರುಣೆ. ಹನುಮಂತನ ಬಾಲ, ಇದರರ್ಥ ಮುಗಿಯಲಾರದು. ಈ ಕಿವಿಯಲ್ಲಿ ಕೇಳಿ ಆ ಕಿವಿಯಲ್ಲಿ ಬಿಡು, ಇದರರ್ಥ ತಟಸ್ಥನಾಗು. ಅಂಗೈನಲ್ಲಿ ಜೀವ ಹಿಡಿದುಕೋ, ಅರ್ಥ ಭಯ ಭೀತಿಯಿಂದ ಇರುವುದು. ಡಂಗೂರ ಹೊಡೆಸು, ಇದರರ್ಥ ಪ್ರಚಾರ ಪಡಿಸು. ಬೆನ್ನಿಗೆ ಹಿರಿ, ಇದರರ್ಥ ನಂಬಿಕೆ ದ್ರೋಹ ಮಾಡು. ಮೂಗಿನ ನೇರಕ್ಕೆ ಮಾತನಾಡು, ಇದರರ್ಥ ತನ್ನದೇ ವಾದ ಸರಿ ಎನ್ನುವುದು. ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ, ಇದರರ್ಥ ಬಹು ಅಪರೂಪ. ಎಲ್ಲರ ನಾಲಿಗೆ ಮೇಲಿರು, ಇದರರ್ಥ ಪ್ರಸಿದ್ಧ ವ್ಯಕ್ತಿ ಎನಿಸಿರುವವರು. ಮಾಹಿತಿ ಉಪಯೋಗವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.